ಹಲೋ ಫ್ರೆಂಡ್ಸ್, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಕುಕಿಂಗ್ ಚಾನಲ್ಗೆ ಸ್ವಾಗತ. ಈ ಚಾನಲಲ್ಲಿ ಬರುವಂತಹ ರೆಸಿಪಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ ನಿಮಗೆ ಇಷ್ಟ ಆದಾಗ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ರೆಸಿಪಿ ಕಷಾಯ ಪೌಡರ್. ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು: ಧನಿಯಾ, ಜೀರಿಗೆ, ಕರಿ ಜೀರಿಗೆ, ಲಾವಂಚ, ಅಜ್ವಾನ್, ವಾಯುವಿಡಂಗ, ಕರಿಮೆಣಸು, ಮೆಂತ್ಯ, ಅತಿಮಧುರ, ಏಲಕ್ಕಿ, ಪಿಪ್ಪಲಿ, ಒಣಶುಂಠಿ, ಅರಿಶಿಣದ ಕೊಂಬು, ಸುಗಂಧಿ ಬೇರು, ಜಾಕಾಯಿ, ಬಜೆ ಬೇರು, ಚಕ್ಕೆ, ಲವಂಗ, ಅಶ್ವಗಂಧ ಪೌಡರ್ ಮತ್ತು ನೆಗ್ಗಿನ ಮುಳ್ಳು ಪೌಡರ್. ಮೊದಲು ಇದರಲ್ಲೇ ಕೆಲವೊಂದು ಪದಾರ್ಥಗಳನ್ನು ಹುರಿಬೇಕು. ಆ ಪದಾರ್ಥಗಳನ್ನು ಹುರಿಯೋಣ. ಒಂದು ಪ್ಯಾನ್ಗೆ 2 ಲೋಟ ಧನಿಯಾವನ್ನು ಹಾಕ್ಕೊಂಡು ಧನಿಯಾ ಹಸಿ ವಾಸನೆ ಹೋಗೋವರೆಗೂ ಹುರಿಯಿರಿ. ಧನಿಯಾ ಹಸಿ ವಾಸನೆ ಹೋದ್ಮೇಲೆ ಇದನ್ನು ಒಂದು ಪ್ಲೇಟಲ್ಲೇ ತೆಗೆದಿಟ್ಕೊಳ್ಳಿ. ಹಾಗೆ 2 ಲೋಟ ಧನಿಯಾಗೆ 1/4 ಲೋಟ ಜೀರಿಗೆಯನ್ನು ಹಾಕ್ಕೊಂಡು ಅದು ಸಹ ಹಸಿ ವಾಸನೆ ಹೋಗಿ ಕೆಂಪಗೆ ಬಣ್ಣ ಬರೋವರೆಗೂ ಹುರಿಯಿರಿ. ಹಾಗೆ 1/4 ಲೋಟ ಕಪ್ಪು ಜೀರಿಗೆಯನ್ನು ಹಾಕ್ಕೊಂಡು ಹುರಿಯಿರಿ. ಇದು ಸಹ ಸ್ವಲ್ಪ ಹಸಿ ವಾಸನೆ ಹೋಗಿ ಘಮ್ ಅಂತ ವಾಸನೆ ಬರಬೇಕು. ಅಲ್ಲಿವರೆಗೂ ಇದನ್ನು ಹುರಿದು ಪ್ಲೇಟ್ಗೆ ಹಾಕ್ಕೊಳ್ಳಿ. ಹಾಗೆ 1 ಸ್ಪೂನ್ನಷ್ಟು ಮೆಣಸನ್ನು ಹಾಕಿ ಮೆಣಸು ಸಿಡಿಪಟ ಅಂತ ಸಿಡಿಬೇಕು. ಅಲ್ಲಿವರೆಗೂ ಹುರಿಯಿರಿ. ಮತ್ತು ಅಜ್ವಾನ ಅಥವಾ ಓಂಕಾಳು ಇದನ್ನು ಸಹ ಸ್ವಲ್ಪ ಹುರಿಯಿರಿ. ಓಂಕಾಳಲ್ಲಿರುವಂತಹ ಹಸಿ ವಾಸನೆ ಹೋದ್ಮೇಲೆ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು 4 ಕಾಳು ಮೆಂತ್ಯವನ್ನು ಹಾಕ್ಕೊಳ್ಳಿ. ಅಂದರೆ 3/4 ಸ್ಪೂನ್ನಷ್ಟು ಮೆಂತ್ಯವನ್ನು ಹಾಕ್ಕೊಂಡಿದ್ದೀನಿ. ಮೆಂತ್ಯನೂ ಸಹ ಕೆಂಪಗೆ ಆಗೋವರೆಗೂ ಹುರಿಯಿರಿ. ಹಾಗೆ ಚಕ್ಕೆ, ಏಲಕ್ಕಿ ಮತ್ತು ಲವಂಗವನ್ನು ಹಾಕಿ ಹುರಿಯಿರಿ. ಹುರಿದಂಥ ಈ ಎಲ್ಲ ಪದಾರ್ಥಗಳನ್ನು ಸಹ ಒಂದು ತಟ್ಟೆಯಲ್ಲಿ ಹಾಕ್ಕೊಳ್ಳಿ. 1 ಹಿಡಿ ಲಾವಂಚವನ್ನು ಹುರಿದಿರ ಹಾಗೆ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ಳೋಕ್ಕೆ ಹಾಕ್ಕೊಳ್ಳಿ. 25 ಗ್ರಾಮ್ನಷ್ಟು ಲಾವಂಚವನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನ್ನಷ್ಟು ವಾಯುವಿಳಂಗವನ್ನು ಹಾಕ್ಕೊಳ್ಳಿ. ಇದಿಷ್ಟನ್ನು ಮಿಕ್ಸ್ ಮಾಡಿ ಮಿಕ್ಸಿಯಲ್ಲಿ ಒಂದು 4ರಿಂದ 5 ರೌಂಡು ಹಾಕ್ಕೊಂಡ್ರೆ ನುಣ್ಣಗೆ ಪುಡಿ ಆಗುತ್ತೆ. ಇದಿಷ್ಟನ್ನು 2 ಭಾಗಗಳಾಗಿ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿ ಒಂದು ಬೌಲಲ್ಲೇ ಹಾಕಿಟ್ಕೊಳ್ಳಿ. ಈಗ ಕೆಲವೊಂದು ಬೇರುಗಳನ್ನು ತೊಗೊಂಡಿದ್ದೀವಲ್ಲ, ಆ ಬೇರುಗಳನ್ನು ಮಿಕ್ಸಿಯಲ್ಲಿ ಹಾಕಿದ್ರೆ ಮಿಕ್ಸಿ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಪ್ರಮಾಣದ ಬೇರುಗಳನ್ನು ನಾವು ಮೊದಲು ಕುಟಾಣಿಯಲ್ಲಿ ಹಾಕಿ ಕುಟ್ಟಿ ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. 1 ಜಾಕಾಯಿ, 3 ಅರಿಶಿಣದ ಕೊಂಬು, ಸುಗಂಧಿ ಬೇರು, ಅರ್ಧ ಬಜೆ, ಒಣಶುಂಠಿ ಮತ್ತು ನೆಗ್ಗಿನ ಮುಳ್ಳು ಪೌಡರು ಅರ್ಧದಷ್ಟು ಹಾಕ್ಕೊಳ್ಳಿ. ಅಂದರೆ 25 ಗ್ರಾಮ್. 50 ಗ್ರಾಮ್ನಷ್ಟು ಅಶ್ವಗಂಧ ಪೌಡರು, ಹಾಗೆ ಪಿಪ್ಪಲಿ ಇಷ್ಟನ್ನೂ ಸಹ ಸ್ವಲ್ಪ ಸ್ವಲ್ಪ ಕುಟಾಣಿಯಲ್ಲಿ ಹಾಕಿ ಅರ್ಧಂಬರ್ಧ ಪುಡಿಯನ್ನು ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಮಿಕ್ಸಿಯಲ್ಲಿರುವಂತಹ ಬ್ಲೇಡು ಹಾಳಾಗಲ್ಲ. ನಾವು ಈಗ ತೋರಿಸಿದಂಥ ಅಷ್ಟು ಪದಾರ್ಥ ನಿಮ್ಮ ಹತ್ರ ಇಲ್ಲದೇ ಇದ್ರೂ ಜೀರಿಗೆ ಮತ್ತು ಧನಿಯಾ ಜೊತೆಗೆ ಚಕ್ಕೆ, ಅರಿಶಿಣದ ಕೊಂಬನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ಸಹ ಹುರಿದು ಪುಡಿ ಮಾಡಿ ನೀವು ಕಷಾಯವನ್ನು ಮಾಡ್ಕೋಬಹುದು. ಇಷ್ಟು ಪದಾರ್ಥಗಳನ್ನು ಹಾಕಿ ಮಾಡಿಕೊಂಡ್ರೆ BP ಮತ್ತು ಶುಗರ್ಗಳನ್ನು ಕಂಟ್ರೋಲ್ನಲ್ಲಿ ಇಟ್ಕೋಬೋದು. ಮತ್ತು ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಸಹ ಇದು ಹೆಚ್ಚಿಸುತ್ತೆ. ಪದೇ ಪದೇ ಗ್ಯಾಸ್ಟ್ರಿಕ್ ಆಗೋದು, ನೆಗಡಿ, ಕೆಮ್ಮು ಈ ಎಲ್ಲದರಿಂದನೂ ಸಹ ನಿಮಗೆ ಪರಿಹಾರ ಸಿಕ್ಕತ್ತೆ. ಈಗ ಬೇರುಗಳನ್ನು ಸಹ ಪುಡಿ ಮಾಡ್ಕೊಂಡಿದ್ದಾಗಿದೆ. ಇದನ್ನು ಈಗಾಗಲೇ ಪುಡಿ ಮಾಡಿ ಇಟ್ಕೊಂಡಿರುವಂತಹ ಪದಾರ್ಥಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಅಶ್ವಗಂಧ ಪೌಡರು ಮತ್ತು ನೆಗ್ಗಿನ ಮುಳ್ಳಿನ ಪೌಡರನ್ನು ಅರ್ಧದಷ್ಟು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಇನ್ನೊಮ್ಮೆ ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗೆ ಪುಡಿ ಮಾಡ್ಕೊಳ್ಳಿ. ನಿಮಗೆ ನೆಗ್ಗಿನ ಮುಳ್ಳು ಸಿಕ್ಕರೆ ಕೇವಲ 4ರಿಂದ 5 ನೆಗ್ಗಿನ ಮುಳ್ಳನ್ನು ಮಾತ್ರ ಬಳಸಿ. ಯಾಕೆ ಅಂದರೆ ನೆಗ್ಗಿನ ಮುಳ್ಳು ಸಾಕಷ್ಟು ಉಷ್ಣ, ಅಷ್ಟೇ ಅಲ್ದಿರ ತುಂಬ ಕಹಿಯಾಗೂ ಸಹ ಇರುತ್ತೆ. ಎಲ್ಲ ಪದಾರ್ಥಗಳನ್ನು 2 ಬಾರಿ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದಾಗಿದೆ. ಕಷಾಯದ ಪುಡಿ ರೆಡಿಯಾಗಿದೆ. ಈ ಪುಡಿಯಿಂದ ಕಷಾಯವನ್ನು ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಮುಂದಿನ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.